Welcome to Sindhoor Nature, where your dream home begins. Premium residential plots at Harohalli. BMRDA and KPA approved layout with e-Khata. In a premium 15-acre layout. Only 250 sites available. Over 180 already sold. Easy bank loans available, making ownership simple. Starting at just 36 lakhs. Invest today. Leave better tomorrow. Right place, right time. Your plot is waiting. Call now. ನನ್ನ ಹೆಸರು ರಾಘವೇಂದ್ರ ರಾವ್ ಕೆ ಎನ್ ಅಂತ. ನಾನು ಫೈನಾನ್ಸ್ ಪ್ರಾಪರ್ಟಿ ಫೌಂಡರ್ ಮ್ಯಾನೇಜಿಂಗ್ ಡೈರೆಕ್ಟರ್. ನಮ್ಮದು ಹಾರೋಹಳ್ಳಿಯಲ್ಲಿ ಸುಮಾರು 7 ಪ್ರಾಜೆಕ್ಟ್ ಮಾಡಿದ್ವಿ. 600 ಸೈಟ್ಸು ನಾವು ಕೊಟ್ಟಿದ್ದೀವಿ. ಈಗ ನಮ್ಮದು 3 ಪ್ರಾಜೆಕ್ಟ್ ನಡೀತಾ ಇದೆ. ಸುಮಾರು 150 ಸೈಟು ರೆಡಿ ಆಗ್ತಾಯಿದೆ. ಪ್ರತಿ ಸೈಟಿಗೆ ಪರ್ ಸ್ಕ್ವೇರ್ ಫೀಟು 3000 ರುಪೀಸು. ಸ್ಕ್ವೇರ್ ಫೀಟು 36 ಲಕ್ಷ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ನಮ್ಮ ರೆಸಿಡೆನ್ಷಿಯಲ್ ಲೇಔಟ್ ಪ್ರಾಜೆಕ್ಟ್ ಅಟ್ ಹಾರೋಹಳ್ಳಿ ವಿ ಆರ್ ಡೂಯಿಂಗ್ ಇಟ್. ಓಕೆ ಸರ್, ಏನು ಡೆನೋಮಿನೇಷನಲ್ಲಿ ಇದೆ? 30-40 ಇದೆ, 30-50 ಇದೆ, 20-30 ಇದೆ. ಎಲ್ಲ ಬ್ಯಾಂಕ್ ಲೋನ್ಸ್ ಆಗುತ್ತೆ. HDFC, LIC ಎಲ್ಲ ಬ್ಯಾಂಕ್ ಲೋನ್ಸ್ ಅಪ್ರೂವ್ಡ್, BMRD ಅಪ್ರೂವ್ಡು, ഇപ്പോൾ ರೇರಾ ಅಪ್ರೂವ್ಡ್ ಪ್ರಾಜೆಕ್ಟ್ಸ್. ಓಕೆ, ಅಕ್ಕಪಕ್ಕ ಏನೋ ಸ್ಕೂಲು ಕಾಲೇಜಸ್? ದಯಾನಂದ ಸಾಗರ್ ಕಾಲೇಜ್ ಯೂನಿವರ್ಸಿಟಿ ಇದೆ, ಒನ್ ಆಫ್ ದ ಬಿಗ್ಗೆಸ್ಟ್ ಮೆಡಿಕಲ್ ಕಾಲೇಜು. ಆಮೇಲೆ ಇಂಡಸ್ಟ್ರಿಯಲ್ ಏರಿಯಾ, ಏಷ್ಯಾಸ್ ಬಿಗ್ಗೆಸ್ಟ್ ಇಂಡಸ್ಟ್ರಿಯಲ್ ಏರಿಯಾ ಹಾರೋಹಳ್ಳಿ, 1200 ಸ್ಕ್ವೇರ್ ಎಕರೆದು ಎಲ್ಲ ಇದೆ ಆ್ಯಕ್ಚುಲಿ. ಆಮೇಲೆ ನೈಸ್ ರೋಡ್ ಕನಕಪುರಗೆ ಜಸ್ಟ್ 22 ಕಿಲೋಮೀಟರ್ ಆಗುತ್ತೆ. 20 ಮಿನಿಟ್ಸಲ್ಲಿ ನೀವು ನೈಸ್ ರೋಡಿಂದ ರೀಚ್ ಆಗುತ್ತೆ. ನಿಯರೆಸ್ಟ್ ಹಾಸ್ಪಿಟಲ್ಸ್ ಅಂದರೆ ಜೈನ್ ಯೂನಿವರ್ಸಿಟಿ ಇದೆ, ಜೈನ್ ಹಾಸ್ಪಿಟಲ್ಸ್ ಇದೆ. ಓಕೆ, ಸೊ ಈಗ ಪ್ರಾಪರ್ಟಿ ತೊಗೊಳಕ್ಕೆ ಬರೋರು ಹೇಗೆ ನೀವು ಕಾಂಟ್ಯಾಕ್ಟ್ ಮಾಡಬೇಕು? ವೆಬ್ಸೈಟ್ ಮುಖಾಂತರ? ನಮ್ಮದು ಫೈನಾನ್ಸ್ ಪ್ರಾಪರ್ಟೀಸ್ ಬ್ಯಾಂಗ್ಳೂರ್ ಅಂತ .com ಅಂತಿದೆ. ಆಮೇಲೆ ಇಲ್ಲ 9090949448 ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಅದು ನೀವು ಕೆಳಗಡೆ ಹಾಕಿ.